ब्रेकिंग न्यूज लभ्य आगता है आने कावल दिनगूली नौकर अधिकारी हण गुणु आरोप ब्रेकिंग न्यूज लभ्यवाता है बनी नोड़ो मद्दूर वलयदल्ली हण दुरुपयोग आगुत्तिदे अन्नुवंत आरोप केळिबंदिदे बंडीपुरि हुलि संरक्षित प्रदेशद मद्दूर वलयदल्ली ई रीति अधिकारिगळु हण लूटि ओडिसिद्दारे अन्नुवंत आरोप केळिबंदिरुवंतद्दु आने कावलु दिनगूलिगळ हेसरल्लि वंचने आगता इदे अंत आरोपिसलागता इदे काडानेगळन्नु हिम्मेटिसलु नेमिसिकोळ्ळुवंत दिनगूलि नौकररु सो इवरेन् रैतर जमीनिगे बरुवंत आनेगळन्नु हिम्मेटिसुवंत केलसवन्नु माडुत्तारे आने कावलीगर दिनगूली नौकरे दिन भत्ये 511 रूपाय प्रतिदिन कूलिया इवे निगदी आदिवासीगर अथवा इतरली कावली तेक अधिकारी सैलरी अथवा कूली अंत हेल्ती अदन क्लेम मार्तारे अवंत आरोप केबंदे मद्दूर वलय मुक्ति कॉलोनी निवासी चलूराज आरोप जेन कुरुगुरु आदिवासी हेसरल्ली हणवन्न दुर्बळके माड्कोळ्ळलागता इदे कळेद 3 वर्षगळिंदलू कूड यारन्नू आने कावलिगे आय्के माडिल्ल आदिवासी हेसरल्ली बिल माड्कोळ्ळता इद्दारे आद्रे अन्नुवंत आरोप ईग केळिबंदिरुवंतद्दु आने कावलिगे बारदवन हेसरल्लेने बिल माड्कोळ्ळता इद्दारे अधिकारिगळु अंत आरोपिसुत्ता इद्दारे चलूराज आने कावलु बरी नेप मात्र बेरेयवर हेसरल्ली बिल माड्ता इर्तारे इवरु 2019-20 सालनिंद यारन्नू कूड आने कावलिगे आय्के माड्कोंडिल्ल अन्नुवंत ओंदु आरोप ईग केळिबंदिदे नु निगौड़ मत सनप सिद्धेगौड़ मुक्ति कलवणि मत वैदार वर्षदू आने कवल के यारू तक सर आने नम्बर भाला हिंसा आगे भाला तुंद आगे नम्बर या गता बेरे कड़ी आ कड़े कड़े नुग्द्रा या गई कड़ी बंदव आ कड़ी बंदव सिट तुंद को पारम तक बंदव गणपति गुड़ी तपन मत यह कड़े बर्तव यह कड़े बंद नम्बर भाला तुंद इला नुग्बिड़ता नुग्गि नुग्गि ऊड़े बंदित वसल आने आने बंद नवे बेदरी बच्ची ना दूर को होते आगत परहार ऐनू इला सर नम्बर परहार ऐनू सकता बंद नुग्गद भी ऐनू परहार को सुमार पड़ी पार्टी बसवराजेगौड़ीबिट्वर तक हटाड़क बंदो यह वर्ष ओद कड़े वर्ष तेकबिट वो चूरूर ऐनू नम्बर बिजु कड़ो एल हास्पिटल होंगे भाला कष्ट बिजो आ नूजेकोस्कर प्राण कल्क बसवराजेगौड़ा लाम सहकार संघ नम लाम सहकार संघ संघ उपाध्यक्ष इतना विचार ऐन
नम्बन इले आनाकावल के यार हाकंडी पार्क डिपार्टमेंट सकतार हाकंडी दुडने बेरे वैसली तक तवर दयमी आनाकावल नागपट मुक्ति कलवणे वंगे चन्नमयपुर चन्नमयपुर इले देशपुर कंटे नोड़ का नावेल सिखापट आना आना बंद मे मेय्तुअ्रे अंत अंदर ना हम नमेले गलटे बतार दयमी आनाकावल यार तक नम जेन दुड्ला दयमी नम ये इबाद यो नम पार्क डिपार्टमेंट आगेबू अथवा सोशल डिपार्टमेंट आगेबू प्रतियो नम ट्रैबल डिपार्टमेंट आगेबू दयमी नम्बर आनाकावल नमल इले नागपण जन तक मुक्ति जन तक नवलगुंड जन तक चंद्रपुर जन तक तेजपुर जन तक तक हाक्र नम फसल नम्बर उलित रेंजो तक मद्दूर रेंज सुधाकर रेंज आफीसर तक एस बे मतना नम दूरवाणी संपर्क मुक्ति कॉलोनी आदिवास चलूराज नमस्ते चलूराज नमस्कार मैडम नमस्कार सर ऐन आने हिम्मेसोके अंत अलीसव सरकार निगदी यारगू कलर्ट आरोप मैडम मद्दूर रेंज रेंज मत ओंकार रेंज आने काट नम पकल नम आदिवासी कॉलोनी बेरे माने मद्दूर कॉलोनी चन्नमल्लिपुर मेले मुक्ति कॉलोनी देशीपुर हे हालतूर मार्ग सिखपट आने नम्बर नावेन्रे तक पार्क डिपार्टमेंट तक आने आनेकावल तक नम आदिवासी अथवा इतर जनांगार यार तकबूर इन्हें यार तक नम्बर सिखपट आने रूटी जास्त आगे हाकि फसल फसल बंद टमोटो तेन सोची एलू तू हमारे निग नग्लेक्ट मातर नावे आने बंद नावेक रही इनक नम आदिवासी मत इतर जनांगे यार तक मैडम हिंदे दिवस आगे दिवस तक यार जन ऐन रात्र कावल आने बंत हिम्मेट्र गलाटे सरकार इवरे दुर्पयोग मैडम सो इवाग अधिकारी तौंद्रे आगता है नमगे याक नेमिसतिल्ल अंत प्रश्ने माडिदिरा नीवु अल्लि निवासिगळु मेडम नावु पालिके मेडम जवरदवरन्नु प्रश्ने माडिदे यारु आंकल तेळ्ळदवरे नावु एनु माडकागल्ल नावु एनु माडकागल्ल हेळि नीवु अंत केळ्तारे ಮತ್ತೊಂದ ಕಡೆ ಸ್ಯಾಲರಿ ಮಾತ್ರ ಕೊಡ್ತಾರಂಗಿದ್ದಾರೆ ಆ ಕ್ಲಿಪ್ ಅನ್ನು ದಯವಿಟ್ಟು ಮತ್ತೊಂದ ಸರ್ತಿ ಪ್ಲೇ ಮಾಡಿ ಸೋ ನಾವು ಟಿವಿಲಿ ಕೂಡ ನೋಡ್ತಾ ಇದ್ವಿ ದಿನಕ್ಕೆ 511 ರೂಪಾಯಿ ತರ ಕೂಲಿ ಪೇ ಮಾಡ್ಕೊಳ್ತಾ ಇದ್ದಾರೆ ಅಂತ 2009-29 ರಲ್ಲೆಲ್ಲ ನೋಡ್ತಾ ಇದೀವಿ ಇಲ್ಲ ಮೇಡಂ ನಿಜ ಅದು ಯಾಕಂತಂದ್ರೆ ದಿನಕ್ಕೆ 590 ರೂಪಾಯಿನೇ 600 ರೂಪಾಯಿನೇ ಇದು ಮಾಡ್ತಾರೆ ಅದಕ್ಕೆ ಹೆಂಗ್ ಮಾಡ್ತಾರೆ ಅಂತಂದ್ರೆ ಈ ರೇಂಜ್ ಆಫೀಸರ್ ಈ ಪಾರ್ಟ್ನವರು ಅಥವಾ ಮೋಸ ಮಾಡ್ತಿದ್ರು ಏನೋ ಅನ್ನೋದು ಗೊತ್ತಿಲ್ಲ ನಮಗೆ ಯಾಕಂತಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಪೋಲ್ ಆಯ್ತಾರ ಓಕೆ ಸೋ ಒಟ್ಟಿನಲ್ಲಿ ಇದು ಒಂದ ಕಡೆ ಸರ್ಕಾರದ ದುಡ್ಡು ಪೋಲ್ ಆಗ್ತದೆ ಜೊತೆಗೆ ನಿಮ್ಮಗಳಿಗೆ ಅಲ್ಲಿ ಯಾರ್ಗೂನು ಕೂಡ ಬೆಳೆದಿರುವಂತ ಬೆಳೆಗಳಿಗೂನು ಸುರಕ್ಷತೆ ಇಲ್ಲ ಅಂತ ಇಲ್ಲ ಮೇಡಂ ಪರಿಹಾರ ಸಿಗ್ತಾ ಇಲ್ಲ ಬಂದು ಮಾಗಲ್ ಮಾಡ್ತಾ ಇದ್ದಾರೆ ಮನೆ ಪರಿಹಾರ ಕೇಳ್ತಾ ಇದ್ದಾರೆ ಪರಿಹಾರನು ಕೊಡಲ್ಲ ಸೋ ಇವಾಗ ಮತ್ತೆ ಆನೆ ದಾಳಿಗಳು ಏನಾದರೂ ಆಗಿದ್ಯಾ ಅಲ್ಲಿ ಬೆಳೆ ಹಾನಿ ಆ ತರದೆಲ್ಲ ಆಗಿದ್ಯಾ ಹೌದು ಮೇಡಂ ಆಗದೆ ಆಗದೆ ನಾಗಪಟ್ಟಣ ಅಂತ ಬಿಟ್ಟು ಶಿವಯ್ಯ ಕೃಷ್ಣಯ್ಯ ಅಂತ ಬಿಟ್ಟು ಅವರ ಜಮೀನಲ್ಲಿ ಹೋಗಿ ಮೊನ್ನೆ ನಾನೇ ಅವರ ಟಿವಿ ಅವರು ಕರ್ಕೊಂಡು ಹೋಗಿದ್ದಲ್ಲ ಆಗ ಎಲ್ಲಾನು ತೋರಿಸಿದೆ ಅಲ್ಲಿ ಮಜ್ಜಿ ಹಾಕಿ ಟೊಮೆಟೊ ಒಲ್ಲೆಲ್ಲ ಹಾಳು ಮಾಡಿ ತಿನ್ನ ಸೊಸಿನೆಲ್ಲ ಕಿತ್ತಾಕಿ ಎಲ್ಲಾನು ಇದು ಮಾಡಿದೆ ಮೇಡಮ್ ನಂಗೆ
ಧನ್ಯವಾದ ಚಲುರಾಜ್ ಅವರೇ ನೋಡೋಣ ಅಧಿಕಾರಿಗಳನ್ನ ಮಾತಾಡಿಸೋಣ ಏನು ಉತ್ತರ ಕೊಡ್ತಾರೆ ಅಂತ ಧನ್ಯವಾದ ಮುಕ್ತಿ ವಿಚತೆ ಮಾತಾಡಿದಕ್ಕಾಗಿ ಸೋ ಇದಿಷ್ಟು ಅಲ್ಲಿನ ಸ್ಥಳೀಯರು ಮತ್ತು ಆದಿವಾಸಿಗಳ ಮಾತಾಗಿರುತ್ತೆ ಯಾಕಂತಂದ್ರೆ ಇಷ್ಟು ವರ್ಷಗಳಿಂದಲೂ ಕೂಡ ನಾವು ನೋಡಬಹುದು ಇಷ್ಟು ವರ್ಷದಿಂದಲೂನು ಅಲ್ಲಿ ಆನೆ ಕಾವಲಿಗೆ ಅಂತ ಜನರನ್ನ ನಿಯೋಜಿಸಲಾಗ್ತಾ ಇತ್ತು ಆದ್ರೆ ಈಗ ಒಂದು ಎರಡು ಎರಡೂವರೆ ವರ್ಷದಿಂದ ಯಾವುದೇ ರೀತಿಯ ನಿಯೋಜನೆಗಳು ಆಗಿಲ್ಲ ಒಂದ್ ಕಡೆ ಸ್ಯಾಲರಿಗಳನ್ನ ಕ್ಲೈಮ್ ಮಾಡ್ಕೊಳ್ತಿದ್ದಾರೆ ಅನ್ನೋಂತ ಆರೋಪ ಕೇಳಿ ಬರ್ತಾ ಇದೆ ಅನ್ನೋಂತ ಆರೋಪವನ್ನು ಅವ್ರು ಮಾಡಿದ್ರು ಅದರ ಜೊತೆಗೆ ಬೆಳೆದಿರುವಂತಹ ಬೆಳೆಗಳ ಹಾನಿ ಆಗ್ತಾ ಇದೆ ಇದನ್ನ ಸಂರಕ್ಷಿಸಿಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಅಲ್ಲಿನ ಸ್ಥಳೀಯರ ಅಳಲು ಸೊ ಇವಾಗೆ ಮಾತನಾಡಲಿಕ್ಕೆ ಬಂಡೀಪುರ ಹುಲಿ ಯೋಜನೆ ನಿರ್ದೇಶಕರಾಗಿರುವಂತಹ ರಮೇಶ್ ಕುಮಾರ್ ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮಸ್ತೆ ರಮೇಶ್ ಅವರೇ ನಮಸ್ಕಾರ ಸರ್ ಇಲ್ಲಿ ಆನೆ ಕಾವಲಿಗೆ ರಾತ್ರಿ ಹೊತ್ತು ಏನಾದರೂ ಆನೆಗಳ ದಾಳಿ ನಡೆಸಿದ್ರೆ ಅಂತ ಅಂದ್ಬಿಟ್ಟು ಈ ಹಿಂದೆ ಎಲ್ಲ ಅಲ್ಲಿ ನಿಯೋಜನೆ ಮಾಡ್ತಾ ಇದ್ರು ಜನಗಳನ್ನ ಕೆಲಸಕ್ಕೆ ತಗೊಳ್ತಾ ಇದ್ರು ಆದ್ರೆ ಈಗ ನಮಗೆ ಸಂರಕ್ಷಣೆ ಇಲ್ಲ ಆನೆಗಳು ಹೊಲ ಗದ್ದೆಗಳಿಗೆ ದಾಳಿ ಮಾಡ್ತಾ ಇದೆ ಅನ್ನೋಂತ ಒಂದು ಆರೋಪವನ್ನು ಮಾಡ್ತಿದ್ದಾರೆ ಅಲ್ಲಿನ ಸ್ಥಳೀಯರು ಯಾಕೆ ಕಾವಲುಗಾರರನ್ನ ನಿಯೋಜನೆ ಮಾಡಿಲ್ಲ ಈಗ ಏನ್ ತೊಂದ್ರೆ ನಾವು ಸುಮಾರು ಕಡೆ ಬ್ಯಾರಿಯರ್ ಎಲ್ಲ ಮಾಡಿದೀವಿ ಓಕೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಬ್ಯಾರಿಯರ್ ಇದೆ ಅಲ್ಲಿ ನಾವು ಕಾವಲುಗಾರರು ನಿಲ್ಲಿಸಿಲ್ಲ ಎಲ್ಲಿ ಬ್ಯಾರಿಯರ್ ಇಲ್ಲವೋ ಆನೆಗಳು ನೆಲಕ ಅಂತಂತ ಪ್ರದೇಶ ನೋಡಿ ಇಲ್ಲಿ ಮಾತ್ರ ನಾವು ಹಾಕಿದೀವಿ ಬಟ್ ಈಗಾಗಲೇ ಅವರು ಆರೋಪ ಮಾಡ್ತಾ ಇದ್ರಲ್ಲ ಅಂದ್ರೆ ಒಂದೇನಂದ್ರೆ ಈಗಾಗಲೇ ಟೊಮೆಟೊ ಬೆಳೆ ಎಲ್ಲ ಬೆಳೆದಿದ್ವಿ ಆನೆಗಳು ದಾಳಿ ಮಾಡಿದೆ ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದೀವಿ ಇಲ್ಲಿ ಬ್ಯಾರಿಕೇಡು ಇಲ್ಲ ಕಾವಲುಗಾರರು ಇಲ್ಲ ನಾವು ಯಾರ ಮೊರೆ ಹೋಗಬೇಕು ಅಕಸ್ಮಾತ್ ಏನಾದರೂ ಜೀವ ಹಾನಿ ಆದ್ರೆ ಹೊಣೆ ಯಾರು ಅಂತಾರೆ ಮದ್ದೂರು ವಲಯಕ್ಕೆ ಬರುತ್ತೆ ಅನ್ನೋದು ಒಂದು ಮದ್ದೂರು ವಲಯಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ ಸೊ ಎಕ್ಸಾಕ್ಟ್ ಲೊಕೇಶನ್ ನ ಅಲ್ಲಿನ ರೈತರೇ ನಿಮಗೆ ನೇರವಾಗಿ ಮಾತಾಡಬಹುದಾ ಯಾಕಂತಂದ್ರೆ ಇಷ್ಟು ವರ್ಷ ಆಯ್ತು ಎರಡೂವರೆ ವರ್ಷದಿಂದ ಯಾವೊಬ್ಬ ಕಾವಲುಗಾರರು ಅಲ್ಲಿಲ್ಲ ಅನ್ನೋಂತ ಆರೋಪ ಕೇಳಿ ಬರ್ತಾ ಇದೆಯಲ್ಲ ದಯಮಾಡಿ ಇನ್ಸ್ಪೆಕ್ಷನ್ ಮಾಡಿ ಯಾಕಂತಂದ್ರೆ ಇವಾಗ ತೋಟ ಹಾಳಾಯ್ತು ನಾಳೆ ದಿವಸ ಯಾರ್ದೋ ಒಬ್ರು ಜೀವ ಹಾಳಾಗೋದಕ್ಕೂ ಮುಂಚೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ ಸರ್ ಪ್ಲೀಸ್ ಥ್ಯಾಂಕ್ ಯು ಸೋ ಮಚ್ ಇದಿಷ್ಟು ಬಂಡೀಪುರ ಹುಲಿ ಯೋಜನೆ ನಿರ್ದೇಶಕರಾಗಿರುವಂತಹ ರಮೇಶ್ ಕುಮಾರ್ ಅವರು ಮಾತನಾಡಿದ್ರು ಸೊ ಬ್ಯಾರಿಕೇಡ್ ಗಳನ್ನ ನಿರ್ಮಿಸಿದೀವಿ ಇನ್ ಕೆಲವು ಕಡೆ ನಾವು ಅಲ್ಲಿ ಕಾವಲುಗಾರರನ್ನ ನಿಯೋಜಿಸಿದೀವಿ ಅಂತ ಹೇಳ್ತಾರೆ ಆದರೆ ಇವರು ಈಗಾಗಲೇ ಏನ್ ದೂರು ಹೇಳ್ತಿದ್ದಾರೆ ಅಲ್ಲಿನ ಆದಿನಿವಾಸಿಗಳು ಹೇಳುವಂತಹ ಪ್ರಕಾರ ನಾವು ನೋಡೋದಾಯ್ತು ಅಂತಂದ್ರೆ ಯಾವುದೇ ರೀತಿಯ ಬ್ಯಾರಿಕೇಡ್ ಗಳು ಕೂಡ ಇಲ್ಲ ಅಲ್ಲಿ ಜೊತೆಗೆ ಕಾವಲುಗಾರರು ಇಲ್ಲ ಸೊ ಅವ್ರು ಹೇಳೋ ಪ್ರಕಾರ ಬ್ಯಾರಿಕೇಡ್ ಹಾಕಿದೀವಿ ಬ್ಯಾರಿಕೇಡ್ ಗಳನ್ನ ದಾಟಿ ಏನು ಆನೆಗಳು ಬರೋದಿಲ್ಲ ಹಾಗಾಗಿ ಕೆಲವು ಕಡೆ ಕಾವಲುಗಾರರನ್ನ ಹಾಕಿಲ್ಲ ಅಂತಾರೆ ಸೊ ಈಗಷ್ಟೇ ಮುಕ್ತಿ ಗ್ರಾಮದ ಅಲ್ಲಿನ ಆದಿನಿವಾಸಿ ನಮ್ಮ ಜೊತೆ ಮಾತನಾಡ್ತಾ ಹೇಳಿದ್ರು ಸೊ ಅವ್ರು ಹೇಳಿರೋ ಪ್ರಕಾರ ನಮ್ಗೆ ಇಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ ರೈತರು ಬೆಳೆದಿರುವಂತಹ ಬೆಳೆಗಳನ್ನ ಹಾನಿ ಮಾಡ್ತಾ ಇದೆ ಆನೆಗಳು ಅನ್ನೋ ಆರೋಪವನ್ನು ಮಾಡಿದ್ರು ಅದಕ್ಕೆ ಸ್ಪಂದಿಸಿರುವಂತಹ ರಿಯಾಕ್ಷನ್ ಕೊಟ್ಟಿರುವಂತಹ ಬಂಡೀಪುರ ಹುಲಿ ಯೋಜನೆಯ ನಿರ್ದೇಶಕರಾಗಿರುವಂತಹ ರಮೇಶ್ ಕುಮಾರ್ ಅವರು ಕೆಲವು ಕಡೆ ಬ್ಯಾರಿಕೇಡ್ ಹಾಕಿದೀವಿ ಕೆಲವು ಕಡೆ ಹ್ಯೂಮನ್ ಸೋರ್ಸ್ ಅನ್ನ ರೆಕ್ರೂಟ್ ಮಾಡ್ಕೊಂಡಿದೀವಿ ಅಲ್ಲಿ ನಿಯೋಜಿಸಿದೀವಿ ಕಾವಲುಗಾರರನ್ನ ಇದು ಯಾವ ಪ್ರದೇಶ ಅನ್ನೋದನ್ನ ನಾವು ಕುಲಂಕುಶವಾಗಿ ಒಮ್ಮೆ ಗಮನಿಸಿ ಪರಿಶೀಲಿಸಿ ಅಲ್ಲಿಗೆ ಏನಾದರೂ ಕಾವಲುಗಾರರ ಅವಶ್ಯಕತೆ ಇತ್ತು ಅಂತಂದ್ರೆ ನಾವು ಹಾಕ್ತೀವಿ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಆ ಮುಕ್ತಿವಿ ಮೊದಲನೇದಾಗಿ ಈ ಸುದ್ದಿಯನ್ನ ನಾವು ಅವ್ರ ಗಮನಕ್ಕೆ ತಂದಿದ್ವಿ ನಂತರದಲ್ಲಿ ಅವರು ಯಾವ ರೀತಿ ಇದನ್ನ ಫಾಲೋ ಅಪ್ ಮಾಡ್ತಾರೆ ಅನ್ನೋದರ ಕುರಿತಂತೆ ನಮ್ಮ ಪ್ರತಿನಿಧಿ ಅಪ್ಡೇಟ್ಸ್ ಅನ್ನ ನೀಡಿದ್ದಾರೆ ಆ ಮುಕ್ತಿವಿ ಕೂಡ ಈ ಕುರಿತಂತೆ ನಿಮಗೆ ಮತ್ತೆ ಅಪ್ಡೇಟ್ ಅನ್ನ ನೀಡುತ್ತೆ ವೀಕ್ಷಕರ
ಸೊ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಖ್ಯಾತ ಪರಿಸರ ತಜ್ಞ ವನ್ಯಜೀವಿ ಪ್ರೇರಕರಾದಂತಹ ಜೋಸೆಫ್ ಹುವಾರ್ ಅವರು. ನಮಸ್ತೆ ಜೋಸೆಫ್ ಸರ್. ನಮಸ್ಕಾರ. ಸೊ ಶಾಲಿನಿ ಶೆಟ್ಟಿ ಮಾತಾಡ್ತಾ ಇದ್ದೀನಿ ಸರ್. ಆನೆ ಕಾವಲುಗಾರನ ಅಂತ ನಿಯೋಜಿಸಿದಾರಂತೆ ಬಾರ್ಡರ್ ಗಳಲ್ಲಿ ಮಧುರು ವಲಯದಲ್ಲಿ. ಆದ್ರೆ ಈಗ ಅಲ್ಲಿ ಆದಿವಾಸಿಗಳಿಗೂ ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ. ಕೆಲಸ ಕೊಡ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಮತ್ತೊಂದು ಏನಂದ್ರೆ ರೈತರು ಬೆಳೆದಿರುವಂತಹ ಬೆಳೆಗಳ ಹಾನಿ ಆಗ್ತಾ ಇದೆ. ಟೊಮೆಟೋ ಬೆಳೆಗಳನ್ನೆಲ್ಲ ಬೆಳೆದಿದ್ವಿ, ಆ ಗದ್ದೆಗಳಿಗೆ ತೋಟಗಳಿಗೆಲ್ಲ ಆನೆಗಳು ನುಗ್ತಾ ಇದೆ, ಕಾವಲುಗಾರ ಇಲ್ಲ ಅಂತ. ಸೊ ಯಾವ ರೀತಿ ಈ ಒಂದು ವ್ಯವಸ್ಥಿತವಾಗಿ ನಿಯೋಜನೆಯನ್ನ ಮಾಡಬೇಕಾಗಿತ್ತು ಅರಣ್ಯ ಇಲಾಖೆ ಈ ವಿಷಯದಲ್ಲಿ ಅಂತ ನಿಮ್ಮ ಅಭಿಪ್ರಾಯ? ಅಲ್ಲ ಈಗ ಏನಂದ್ರೆ ಎಲ್ಲ ಕಡೆನು ಏನ್ ಮಾಡ್ತಾರೆ, ವಾಚ್ ಮಾಡೋರ್ಗೆ ಜನಕ್ಕೆ ದುಡ್ಡು ಕೊಡ್ತಾರೆ. ಹೌದು, ಆನೆ ಎಲ್ಲಿ ಬರುತ್ತೆ ಜನಕ್ಕೆ ಹೇಳ್ಬೇಕು ಅಂದ್ಬಿಟ್ಟು ಅಲರ್ಟ್ ಮಾಡ್ತಾರೆ. ಅವರು ಅಂತ ಜನಕ್ಕೆ ನೌಕರಿ ಕೊಡ್ತಾರೆ, ಅವ್ರಿಗೆ ದುಡ್ಡು ಕೊಡ್ತಾರೆ. ಇದು ನಮಗೆ ಈಗ ನೀವ್ ಹೇಳದ್ನೋದ್ರೆ ಹೊಸ ಮಾಹಿತಿ ನಮ್ಗೆ. ಈ ತರ ದುಡ್ಡು ಕೊಟ್ಟಿಲ್ಲ, ಅವ್ರಿಗೆ ಕೆಲ್ಸ ಕೊಟ್ಟಿಲ್ಲ ಅಂದ್ರೆ ಬಹಳ ದೊಡ್ಡ ತಪ್ಪು. ಅವ್ರ ಏನ್ ಆನ್ಸರ್ ಮಾಡಿದ್ರು ಅಂದ್ರೆ, ಈಗಷ್ಟೇ ನಾವು ರಮೇಶ್ ಕುಮಾರ್ ಅವ್ರ ಜೊತೆ ಮಾತನಾಡಿದ್ವಿ, ಹುಲಿ ಯೋಜನೆ ನಿರ್ದೇಶಕರ ಜೊತೆ. ಸೊ ಅವ್ರೇನ್ ಹೇಳ್ತಾರೆ ಅಂದ್ರೆ, ನಾವು ಕೆಲವು ಕಡೆ ಬ್ಯಾರಿಕೇಡ್ ಹಾಕಿದೀವಿ, ತೋಟಗಳಿಗೆ ಬರದ ಹಾಗೆ ತಡೆದಿದ್ದೀವಿ, ಇನ್ ಕೆಲವು ಕಡೆ ಮಾತ್ರ ಕಾವಲುಗಾರರಿದ್ದಾರೆ ಅಂತಾರೆ. ಸೊ ಇದು ಹೆಂಗೆ ಕ್ಲೈಮ್ ಮಾಡ್ಕೊಳ್ತಾ ಇರ್ತಾರೆ ಅಂತ, ಬ್ಯಾರಿಕೇಡ್ ಗಳನ್ನ ಹಾಕೋದ್ರಿಂದ ನಿಜವಾಗ್ಲೂ ಆನೆಗಳನ್ನ ತಡೆ ಹಿಡಿಯೋಕ್ ಸಾಧ್ಯನಾ ಅವರು, ಅಥವಾ ಅವುಗಳನ್ನ ಹೆಂಗ್ ಮಾನಿಟರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬಹುದು ಅಂತ? ಅಲ್ಲ, ಈಗ ಬ್ಯಾರಿಕೇಡ್ ಆಗದ್ರಿಂದ ಅಷ್ಟು ಆನೆಗಳು ಊರೊಳಗೆ ಹೋಗ್ತಾ ಇಲ್ಲ. ಒಂದು ಎರಡು ದಾಟತ್ತೆ ಕಡೆ, ಇದನ್ನ ಕಂಬಿನ ಮುರ್ದಕ್ಕೆ ಹೋಗಿದೆ ರೈಲ್ವೆ ಇದನ್ನ. ಬಟ್ ನೀವ್ ನೋಡಕ್ ಹೋದ್ರೆ ಎಷ್ಟು ಮುಂಚೆ ಎಷ್ಟಾಗ್ತಿತ್ತು ಇವಾಗ ಎಷ್ಟಾಗ್ತಿದೆ ನೋಡ್ರೆ ಬಹಳ ಕಡಿಮೆ ಆಗಿದೆ. ಅವಾಗ 100 ಆಗ್ತಿದ್ರೆ ಈಗ ಒಂದು 5-6 ಆಗ್ತಿದೆ. ಅದು ಬ್ಯಾರಿಕೇಡ್ ಆಗ್ತಿರೋದ್ರಿಂದ ಅವರು ಅಲ್ಲಿ ಖರ್ಚು ಮಾಡಿ ಜನ ಬೇಕಾಗಿಲ್ಲ ಅಂತ ಅದು ಒಂದು ನೋಡಬಹುದು. ಬಟ್ ರೈತರಿಗೆ ತೊಂದರೆ ಆಗ್ತಿದೆ, ಅವರು ಬೆಳೆಸಿರೋದನ್ನೆಲ್ಲ ಹಾನಿ ಆಗ್ತಿದೆ ಅಂದ್ರೆ ಅದನ್ನ ನಾವು ಹ್ಯೂಮನ್ ಆಸ್ಪೆಕ್ಟ್ ನೋಡ್ಬೇಕಾಗಿರುತ್ತೆ. ರೈತರಿಗೆ ತೊಂದರೆ ಆಗ್ಬಾರ್ದು. ಹೌದು, ಸರ್ಕಾರ ಹತ್ರ ದುಡ್ಡಿದೆ, ಬೇರೆದಕ್ಕೆಲ್ಲ ಖರ್ಚು ಮಾಡಕ್ಕಿದೆ, ರೋಡ್ ಮಾಡಕ್ಕೆಲ್ಲ ಖರ್ಚಿದೆ, ಜನಕ್ಕೆ ಊಟಕ್ಕೂ ಕೊಡ್ಲಿ, ಒಬ್ಬ ಜನಕ್ಕೆ ಕೆಲಸ ಕೊಡ್ಲಿ. ಏನಂದ್ರೆ ಅವ್ರಿಗೂ ನೋಡ್ಕೋಬೇಕು, ಯಾಕಂದ್ರೆ ಅವರು ನಮ್ಮ ಇಂಪಾರ್ಟೆಂಟ್ ಜನ. ನಮ್ ಕಾಡು ಕಾಡು ಉಳುತ್ತಿದೆ ಅಂದ್ರೆ ಲೋಕಲ್ ಜನ ಅಂದ್ರೆ ಉಳಿಯೋದು. ಹೌದು, ಅದ್ರ ಜೊತೆಗೆ ಅಲ್ಲಿ ಇರೋ ಲೋಕಲ್ ಜನ ಕಮ್ಯುನಿಟೀಸ್ ನಾವ್ ಚೆನ್ನಾಗಿ ಇಟ್ಕೊಂಡಷ್ಟು ನಮ್ ಕಾಡು ಉಳಿಯತ್ತೆ. ಹೌದು ಹೌದು, ಅದನ್ನ ನಾವು ಬಹಳ ಮುಖ್ಯವಾಗಿ ನೋಡ್ಬೇಕಾಗಿರುತ್ತೆ. ಯಾಕಂದ್ರೆ ಈಗ ಪರಿಸರನೇ ಬೇರೆ ತರ ಆಗ್ತಿದೆ, ಸಂದರ್ಭಗಳು ಬೇರೆಗಳಿದೆ. ಅದರಿಂದ ಇದು ಸ್ವಲ್ಪ ನಾವು ಕೇಳ್ಕೊಳ್ಬಿರೋದ್ರಿಂದ ಗವರ್ಮೆಂಟ್ ಇಂದ ಎಲ್ಲೆಲ್ಲ ಆಗತ್ತೋ ಅವ್ರು ಕೆಲಸ ಕೊಡ್ಬೇಕು. ದುಡ್ಡಿಗೇನು ಶಾರ್ಟೇಜ್ ಇಲ್ಲ, ಯಾಕಂದ್ರೆ ನಮ್ಮ ಎನ್ಜಿಒ ಗಳೆಲ್ಲ ಲೂಟ್ ಮಾಡ್ತಿದ್ದಾರೆ. ಅವ್ರನ್ನ ಇಸ್ಕೊಳ್ಳಿ, ಗವರ್ಮೆಂಟ್ ಹತ್ರನೂ ಇದೆ. ಇವರು ಎಲ್ಲ ರೋಡ್ ಮಾಡ್ಕೊಂಡು ನಮ್ ಫಾರೆಸ್ಟ್ ಎಲ್ಲ ಹಾಳ್ ಮಾಡ್ಕೊಂಡು ರೋಡ್ ಗಳು ಮಾಡ್ತಿದ್ದಾರೆ. ಆ ದುಡ್ಡನ್ನ ಅಲಾಟ್ ಮಾಡ್ಲಿ ಜನಕ್ಕೆ ಒಳ್ಳೇದಾಗ್ಲಿ. ಹೌದು, ಆಮೇಲೆ ಕಾಸ್ಟ್ ಕಟ್ ಆಫ್ ಅಂತ ಮಾಡೋದಾದ್ರೆ ಅದನ್ನ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿದ್ರೆ ಪ್ರಯೋಜನ ಆಗುತ್ತೆ ಅಂತ. ಯಾಕಂದ್ರೆ ಆದಿವಾಸಿಗಳು ಅಂದ ತಕ್ಷಣ ಕಾಡಿನ ಜೊತೆಗೆ ಅವ್ರ ಜೀವನನೂ ಕೂಡ ಆರಂಭ ಆಗಿರುತ್ತೆ. ಸೊ ಹಂಗಾಗಿ ಅದ್ರ ಅಪ್ ಅಂಡ್ ಡೌನ್ಸ್ ಗಳು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಹುಶಃ ಅಂತವ್ರು ನಮ್ ಜೊತೆ ಇದ್ದಾಗ ರೈತರಿಗೂ ಕೂಡ ಅನುಕೂಲ ಆಗುತ್ತಲ್ವಾ? ಆ ಸಮುದಾಯಕ್ಕೂ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಒಳ್ಳೆ ಇದು ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅದೆಲ್ಲ ಉಳಿಸ್ಬೋದು, ಅದನ್ನೆಲ್ಲ ನೋಡ್ಬೇಕು ನಾವು. ಹ್ಯೂಮನ್ ಆಸ್ಪೆಕ್ಟ್ ತರ್ಬೇಕು ನಾವು. ನಾವು ವನ್ಯಜೀವಿ ಉಳಿಸ್ಬೇಕು ಅಂದ್ರು ಜನ ಇಲ್ದರೆ ಕಷ್ಟ ಆಗತ್ತೆ. ಜೊತೆಗೆ ಆದಿವಾಸಿಗಳನ್ನ ಕಡೆಗಣಿಸ್ತಾ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಅವ್ರಗಳಿಗೆ ಸಿಗುವಂತ ಕೆಲಸ ಸಂಭವ ರಿಲೇಟೆಡ್ ಒಂದಷ್ಟು ಫಾರೆಸ್ಟ್ ಆಫೀಸರ್ಸ್ ಗಳಿಗೆ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ರಿಲೇಟೆಡ್ ಕೆಲಸಗಳಾದ್ರೆ ಅವ್ರು ಈಸಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಸೊ ಅದನ್ನ ಬಿಟ್ಟರೆ ಅವ್ರ ತುತ್ತಿನ ಚೀಲ ತುಂಬಿಸ್ಕೊಳಕ್ಕೂ ಕಷ್ಟ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಅಲ್ಲಿನ ಜನ. ಏನ್ ಹೇಳ್ತೀರಾ ಸರ್ ಈ ಬಗ್ಗೆ? ಇಲ್ಲ, ಈಗ ಆದಿವಾಸಿಗಳಿಗೆ ರೈಟ್ ಕೊಟ್ಟಿದ್ದಾರೆ, ಫಾರೆಸ್ಟ್ ರೈಟ್ಸ್ ಬಂದಿದೆ. ಅವ್ರಿಗೆ ಮಾಡ್ಕೊಟ್ಟಿರೋ ಸರ್ಕಾರ ಏನಂದ್ರೆ ನಿಮ್ಮ ಹಕ್ಕಿದೆ, ನೀವು ಜಾಗ ನೀವು ಉಳಿಸ್ಕೊಳ್ಳಿ ಅಂತ ಹೇಳಿದಾರೆ. ಅದೊಂದು. ಹೌದು, ಎರಡನೇದಾಗಿ ಆದಿವಾಸಿಗಳು ನೀವು ನಮ್ಮ ಕಾಡು ಬೇನೆ ನಾನು ನೋಡಿದ್ರೆ ನೀವು ಅವ್ರಿಗೆಲ್ಲ ಟೆಂಪ್ರರಿ ವಾಚರ್ ಆಗಿ ತಗೋತಾರೆ, ಗಾರ್ಡ್ ಆಗಿ ತಗೋತಾರೆ, ಫಾರೆಸ್ಟ್ ಫೈರ್ ಆದಾಗ ಅವ್ರು ಕೆಲಸ ಮಾಡಿಸ್ಕೊತಾರೆ. ಎಲ್ಲೆಲ್ಲ ಆಗತ್ತೋ ಅವ್ರಿಗೆ ಕೆಲಸ ಕೊಡ್ತಾರೆ. ಇಂಥ ಆನೆಗಳು ಇದುಗಳು ಆಗ್ಬೇಕಾದ್ರೆ ಅದನ್ನ ಇವ್ರು ನೋಡ್ಕೊಂಡು ಇಂಥ ಜಾಗಗಳು ಹಾಕ್ತಿದ್ರೆ ಅಲ್ಲೆಲ್ಲೇ ಸ್ಟ್ರೆಂಥನ್ ಮಾಡ್ಬೇಕು, ಟೀಮ್ ನೆಟ್ವರ್ಕ್ ಇರ್ಬೇಕು. ಬರೀ ಕರ್ನಾಟಕ ಮಾತ್ರ ಇಲ್ಲ, ಇಡೀ ಇಂಡಿಯಾ ಒಳಗೆ ಟೀಮ್ಸ್ ಮಾಡಿದ್ದಾರೆ ಆನೆ ಎಲಿಫೆಂಟ್ ವಾಚ್ ಅಂದ್ಬಿಟ್ಟು. ಸೊ ಆನೆ ಎಲ್ಲಿ ಮೂವ್ಮೆಂಟ್ ಇದೆ ಜನಕ್ಕೆ ತಿಳಿಸ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದನ್ನ ಬಂದು ಆ ಕಡೆ ಡೈವರ್ಟ್ ಮಾಡ್ಬೇಕಾದ್ರೆ ಮಾಡ್ತಿದ್ದಾರೆ. ಇದು ನಾವು ಯಾವತ್ತೂ ಜನ ಜೊತೆನೆ ಕೆಲಸ ಮಾಡ್ಬೇಕು. ಹೌದು, ಜನ ತಪ್ಪು ಕೆಲಸ ಮಾಡಿದ್ರೆ ಅವ್ರಿಗೆ ಇದು ಮಾಡ್ಬೇಕು, ಪನಿಷ್ಮೆಂಟ್ ಕೊಡ್ಬೇಕು. ಬಟ್ ಇಲ್ಲಿ ಆದಿವಾಸಿಗಳು ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ನಾವು ಕೇಳ್ಕೊತಿದ್ದೇವೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ನಮ್ ಜೊತೆ ಮಾತನಾಡಿದ್ದಕ್ಕಾಗಿ.
ಸೊ ಇದಿಷ್ಟು ಅಲ್ಲಿನ ಜೋಸೆಫ್ ಹುವಾರ್ ಅವರು ಮಾತನಾಡಿದಂತಹ ಮಾತಾಗಿತ್ತು. ಮೂಲತಃ ಪರಿಸರ ತಜ್ಞರು ಹಾಗೆ ವನ್ಯಜೀವಿ ಪ್ರಿಯರು ಹೌದು. ಸೊ ನಮ್ಮ ಗ್ಲೋಬಲಿ ಏನ್ ನಡೀತಾ ಇದೆ, ಪರಿಸರ ಹೇ ಯಾವ ಒಂದು ಸ್ಥಿತಿಗೆ ಹೋಗ್ತಿದ್ದೀವಿ ಅನ್ನೋದ್ರ ಅಧ್ಯಯನವನ್ನ ಚೆನ್ನಾಗಿ ಮಾಡ್ಕೊಂಡಿರುವಂತಹ ವ್ಯಕ್ತಿ ಅವರೇ ಸ್ವತಃ ಹೇಳ್ತಾ ಇದ್ದದ್ದು. ಸೊ ಆದಿವಾಸಿಗಳು ಅಂದಾಕ್ಷಣ ನಾನು ಆಗ್ಲೇ ಹೇಳಿದೆ, ಪುನಃ ರಿಪೀಟ್ ಮಾಡ್ತೀನಿ, ಅವರ ಜೀವನ ಬದುಕು ಕಾಡಿನ ಜೊತೆಗೆ ಆರಂಭ ಆಗಿರುತ್ತೆ. ಸೊ ಈ ಹಿಂದೆ ಎಲ್ಲ ಆನೆಗಳು ಯಾವ ಕಡೆ ಹೋಗ್ತಾ ಇವೆ, ಆನೆಗಳ ಹಿಂಡು ಯಾವ ಕಡೆ ಇದೆ, ಅದೇನಾದ್ರೂ ನಾಡಿನ ಗಡಿ ಪ್ರದೇಶಕ್ಕೆ ಏನಾದ್ರೂ ತಲುಪ್ತಾ ಇದೆಯಾ, ಅಥವಾ ಅರಣ್ಯದೊಳಗೆ ಯಾವ್ಯಾವ ಕಡೆ ಓಡಾಟ ನಡೆಸ್ತಾ ಇದೆ ಅನ್ನೋದನ್ನೆಲ್ಲ ಕೂಡ ಟ್ರ್ಯಾಕ್ ಮಾಡೋದಕ್ಕೆ ಅಲ್ಲಿನ ಆದಿವಾಸಿಗಳಿಗೆ ಆನೆ ಕಾವಲುಗಾರರು ಅಂತಾನೆ ಒಂದು ಡೆಸಿಗ್ನೇಷನ್ ಅನ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಅಂತಾನೆ ದಿನಗೂಲಿ ಕೊಟ್ಟು 511 ರೂಪಾಯಿಯನ್ನ ಬಳಸ್ಕೊಟ್ಟು ಅವ್ರಿಗೆ ಪ್ರತಿದಿನದ ಒಂದು ಕೂಲಿ ಅಂತ ನಿಗದಿಪಡಿಸಿದ್ರು. ಸೊ ಈ ಮುಖಾಂತರ ನೋಡ್ತಾ ಹೋಗೋದಾಯ್ತು ಅಂದ್ರೆ ಈಗ ಒಂದು ಕಡೆ ಕೆಲಸ ಇಲ್ಲ, ಮತ್ತೊಂದು ಕಡೆ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ, ಬಟ್ ಅದನ್ನ ಮಾನಿಟರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಬ್ಯಾರಿಕೇಡ್ ಹಾಕಿದ್ರು ಕೂಡ ಎಲ್ಲಾ ಕಡೆ ಹಾಕಿಲ್ಲ, ಬ್ಯಾರಿಕೇಡ್ ಕಂಪ್ಲೀಟ್ ಆಗಿ ಬ್ಯಾರಿಕೇಡ್ ಹಾಕೋಕೆ ಸಾಧ್ಯ ಆಗಿಲ್ಲ. ಅದರ ಜೊತೆಗೆ ಖಾಲಿ ಇರುವಂತಹ ಜಾಗಗಳಿಂದ ಆನೆಗಳು ರೈತರ ಹೊಲಕ್ಕೆ ದಾಳಿ ಮಾಡ್ತಾ ಇದೆ, ಅಲ್ಲಿ ಬೆಳೆಗಳನ್ನ ನಾಶ ಮಾಡ್ತಾ ಇದೆ. ಸೊ ಇದು ವೆಲ್ ಅಂಡ್ ಗುಡ್, ಬೆಳೆಗಳನ್ನ ನಾಶ ಮಾಡ್ತು, ಅಲ್ಲಿ ತನಕ ಸರಿ. ಯಾರ್ದಾದ್ರೂ ಜೀವಕ್ಕೆ ಅಪಾಯ ಬಂತು ಅಂದ್ರೆ ಮುಂದಿನ ದಿನಗಳಲ್ಲಿ ಯಾರು ಹೊಣೆ ಆಗ್ತಾರೆ ಇದಕ್ಕೆಲ್ಲ? ಸೊ ಈಗಷ್ಟೇ ಅಮೋಕ್ ಟಿವಿ ಜೊತೆ ಮಾತನಾಡಿದಂತಹ ಬಂಡೀಪುರ ಹುಲಿ ಯೋಜನೆ ನಿರ್ದೇಶಕ ರಮೇಶ್ ಕುಮಾರ್ ಅವರು ಹೇಳಿದ್ರು, ಇಲ್ಲ ನಾವು ಯಾವ ಜಾಗ ಅಂತ ಟ್ರೇಸ್ ಔಟ್ ಮಾಡ್ತೀವಿ, ಜನಗಳ ಜೊತೆ ಮಾತಾಡ್ತೀವಿ, ಅಲ್ಲಿ ಕಾವಲುಗಾರರನ್ನ ನಿಯೋಜಿಸುವಂತಹ ಪ್ರಯತ್ನ ಮಾಡ್ತೀವಿ, ಕೆಲವೊಂದಷ್ಟು ಕಡೆ ನಾವು ಬ್ಯಾರಿಕೇಡ್ ಗಳನ್ನ ಹಾಕಿರೋದ್ರಿಂದ ನಾವು ಕಾವಲುಗಾರರನ್ನ ನಿಯೋಜನೆ ಮಾಡಿಲ್ಲ ಅನ್ನುವಂತಹ ಮಾತುಗಳನ್ನ ತಿಳಿಸಿದ್ದಾರೆ.